ನಮಸ್ತೆ ಗೆಳೆಯರೇ, ಇದು ಭಾನುವಾರದ ಬ್ಲಾಗ್. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ, ಸುಮ್ಮನೆ ಮನೇಲಿ ಟೈಮ್ ಪಾಸ್ ಮಾಡ್ಕೊಂಡಿದ್ದೋ, ಮಗು ಜೊತೆ ಆಟಾಡ್ಕೊಂಡೆಲ್ಲ. ಅದರಿಂದ ಹೊರಗಡೆ ಹೋಗೋಣ, ಸರಿ ರಾತ್ರಿ ಪಾರ್ಕಿಗೆ ಕರ್ಕೊಂಡು ಹೋಗೋಣ, ಮಗುನ ಸ್ವಲ್ಪ ಹೊತ್ತು ಆಟಾಡ್ಸ್ಕೊಬರೋಣ ಅಂತ ಕರ್ಕೊಂಡೋದ್ವಿ. ಅವಳಿಗೆ ಪಾರ್ಕಿಗೆ ಕರ್ಕೊಂಡೋದ್ರೆ ಅವಳಿಗೆ ತುಂಬ ಖುಷಿಯಾಗುತ್ತೆ. ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಅದು ನೋಡಿ ಅವಳು ಮತ್ತೆ ಬರೋಕ್ಕೆ ಮನಸ್ಸು ಬಿಡಲ್ಲ, ಅಷ್ಟು ಖುಷಿಪಟ್ಟು ಆಟಾಡ್ತಾಳೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೊರಟ್ವಿ. ಸ್ವಲ್ಪ ಹೊತ್ತವರೆಗೂ ಆಟಾಡ್ಸಿದ್ವಿ. ಅವಳಿಗೆ ಇಳಿಯೋಕ್ಕೆ ಮನಸ್ಸಿಲ್ಲ, ಇಳಿಯಲ್ಲ, ಆಡಿಸು ಅಂತಾಳೆ. ತುಂಬಾ ಎಂಜಾಯ್ ಮಾಡಿದ್ಲು. ಇವತ್ತು ನಾನು ಕೂಡ ಎಂಜಾಯ್ ಮಾಡಿದೆ ಅವಳ ಜೊತೇಲಿ. ನಾನು ಆಡಿ ತುಂಬಾ ವರ್ಷಗಳಾಗೋಗಿತ್ತು. ಫಸ್ಟ್ ಟೈಮ್ ನಾನು ಆಡಿದೆ. ತುಂಬ ದಿವಸ ಆದಮೇಲೆ ಆಡಿದ್ದಕ್ಕೆ ನನಗೂ ಜಾರಬಂಡಿ ಎಲ್ಲ ಸ್ವಲ್ಪ ಭಯನೇ ಆಯಿತು. ತುಂಬ ದಿವಸ ಆಗೋಗಿತ್ತು. ಎಂಜಾಯ್ ಮಾತ್ರ ಚೆನ್ನಾಗಿ ಮಾಡಿದ್ವಿ. ಆಡಿದ್ದೀರಾ? ಹಂಗೆ ಹತ್ತಿ ಹಬ್ಳನ್ನೇ ಬಿಡೋಣ ಅಂದ್ಕೊಂಡೆ, ಆದರೆ ಅದು ಸ್ವಲ್ಪ ತುಂಬ ದೊಡ್ಡದಾಗಿತ್ತಲ್ಲ, ಅದರಿಂದ ಬಿಡೋಕ್ಕೆ ಭಯ ಆಯಿತು. ಮಗು ಎದ್ರುಕೊಂಡು ಬಿಡುತ್ತೆ ಅಂತ, ಅದಕ್ಕೆ ನಾನು ಅವಳ ಜೊತೆಲೇ ಬಂದೆ. ತುಂಬ ದಿನ ಆಗಿತ್ತಲ್ಲ, ನನಗೂ ಒಂದು ಸ್ವಲ್ಪ ಭಯನೇ ಆಯಿತು. ಆಮೇಲೆ ಅಲ್ಲಿ ವರ್ಕೌಟ್ ಎಲ್ಲ ಮಾಡ್ಕೊಂಡ್ವಿ. ನಾನು ಮತ್ತು ನಮ್ಮ ಯಜಮಾನ್ರು ಅಂದ್ಕೊಂಡ್ವಿ ನಾಳೆಯಿಂದ ಹೋಗೋಣ, ವರ್ಕೌಟ್ ಮಾಡೋಣ ಅಂತ. ಬಟ್ ತುಂಬ ಸತಿ ಅಂದ್ಕೊಂಡಿದ್ವಿ, ಬಟ್ ಯಾವತ್ತೂ ಹೋಗಿಲ್ಲ. ತಿರ್ಗಾ ಇವಾಗೂ ಅಂದ್ಕೊಂಡಿದ್ವಿ, ನೋಡ್ತೀವಿ. ನಾಳೆಯಿಂದ ಆದರೆ ದಿನ ಬೆಳಗ್ಗೆ ಎದ್ದು ವರ್ಕೌಟ್ಗೆ ಹೋಗೋದು. ಆಮೇಲೆಲ್ಲ ನಾನು ವರ್ಕೌಟ್ ಎಲ್ಲ ಚೆನ್ನಾಗಿ ಮಾಡಿಕೊಂಡೆ. ನನ್ನ ಮಗಳಿಗೆ ಫಸ್ಟ್ ಟೈಮ್ ಶೂ ಹಾಕಿದ್ದಕ್ಕೆ ಪಾಪ ಅವಳಿಗೆ ನಡೆಯೋಕ್ಕೆ ಬರ್ತಾಯಿರಲಿಲ್ಲ. ಅದು ಕೂಡ ಶೂ ಕೂಡ ವೆಯ್ಟ್ ಇತ್ತು ಸ್ವಲ್ಪ. ಅವಳ ಕಾಲು ತುಂಬಾ ಸಣ್ಣ ಇತ್ತಲ್ಲ, ಅದಕ್ಕೆ ಪಾಪ ಅವಳಿಗೆ ನಡೆಯೋಕ್ಕೆ ಬರ್ತಾಯಿರಲಿಲ್ಲ. ಕಾಲು ಎತ್ತಿ ಎತ್ತಿ ನಡೀತಾಯಿದ್ಲು. ಪಾಪ ನನಗಂತೂ ತುಂಬ ಬೇಜಾರಾಯಿತು. ಆದರೆ ಕಲ್ತ್ಕೋಬೇಕಲ್ಲ ನಡೆಯೋದು ಶೂಸ್ ಹಾಕ್ಕೊಂಡು. ಬಟ್ ಅವಳಿಗೂ ಕೂಡ ಇಷ್ಟ ಶೂಸ್ ಹಾಕ್ಕೊಳ್ಳೋಕ್ಕೆ. ನಾನು ಹಾಕ್ತಿದ್ದ ತಕ್ಷಣ ಖುಷಿಯಾಗಿ ಹೋಗಿ ಶೂಸ್ ಎಲ್ಲ ಎತ್ಕೊಬಂದು ಕೊಟ್ಟಳು ನನಗೆ ಹಾಕು ಅಂತ. ಅವಳೇ ಕಾಲೆಲ್ಲ ಕೊಟ್ಟಳು. ಆದರೆ ಅವಳಿಗೆ ನಡೆಯೋಕ್ಕೆ ಬರಲಿಲ್ಲ. ಸ್ವಲ್ಪ ಹತ್ತಲು, ಆಮೇಲೆ ತೋರಿಸ್ಕೊಟ್ಟಿದ್ದಕ್ಕೆ ನಡೆದ್ಲು. ಬಟ್ ತುಂಬಾ ಖುಷಿಯಾಯಿತು. ಆದರೆ ಕಾಲೆಲ್ಲ ಪಾಪ ಮಗುಗೆ ಸ್ವಲ್ಪ ನೋವಾಗಿತ್ತು ಅನಿಸುತ್ತೆ.
ಅಲ್ಲಿಂದ ಬೇಕ್ರಿಗೆ ಹೋದ್ವಿ. ಕೇಕ್ ಎಲ್ಲ ತಿಂದ್ಕೊಂಡು, ನನಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಒಂದು ಸ್ವಲ್ಪ ಸ್ವೀಟ್ಸ್ಗಳು ತೊಗೊಂಡು ಆಮೇಲೆ ಗೋಬಿ ಅಂಗಡಿಗೆ ಹೋಗಿ ಗೋಬಿ ತಿಂದ್ಕೊಂಡು, ಅಡುಗೆ ಮಾಡೋಕ್ಕಾಗಲ್ಲ ಅಂತ ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ನಮ್ಮ ಯಜಮಾನ್ರು ನಾನ್ ವೆಜ್ ತೊಗೊಂಡು ಬಂದರು.